ಇಲ್ಲಿ ಬರ್ತಾ ಇದ್ದೆ, ಆ್ಯಕ್ಚುಲಿ ಅದೇನಂತ ಗೊತ್ತಿಲ್ಲ, ಫುಲ್ಲು ಬೆಂಕಿ ಹತ್ಕೊಂಡ್ಬಿಟ್ಟಿದೆ ನೋಡಿ. ಏನಾಗಿದೆ ಏನೋ ಜೋರಾಗಿ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಕಾಣ್ತಾ ಇದೆ ಅನಿಸುತ್ತೆ ನಿಮಗಲ್ಲಿ. ಏನದು ಅಂತ ಗೊತ್ತಾಗ್ತಿಲ್ಲ. ಯೋ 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 ಹೆವಿ ಜೋರಾಗಿ ಹತ್ಕೊಂಡು ಉರಿತಿದೆ ಗುಡು. ನೋಡ್ರಿ ಆ ಜಾಗದಲ್ಲಿ ಏನೋ ಹತ್ಕೊಂಡಿರ್ತದೆ, ಏನಂತ ಗೊತ್ತಾಗ್ತಿಲ್ಲ. ಅಂತ ಹೆಲ್ ಬ್ರೋ. ಓ ಏನೋ ವೇಸ್ಟ್ ಸುಟ್ಟಾಕ್ಬಿಟ್ಟವ್ರೆ, ಯಾವ ರೇಂಜ್ ಗುರಿತದೆ ನೋಡಿ. ಸ್ವಾಮಿ ಕಾಪಾಡಪ್ಪ. ಹಲೋ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಸೊ ಇವಾಗ ಯಾವ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳಬೇಕು ಅಂದರೆ, ಇವಾಗ ಸದ್ಯಕ್ಕೆ ನಮ್ಮೂರು ಶಿರಾಯಿಂದ ತುಮಕೂರ್ಗೆ ಹೊರಟಿದ್ದೀನಿ. ಸೊ ಏನಕ್ಕಪ್ಪ ಈಗ, ಅದು ಸಾಟರ್ಡೆ, ಎಲ್ಲ ರೈಡರ್ಸೂ ಸಂಡೇ ಹೊರಡ್ತಾರೆ ರೈಡ್ಗೆ. ಇವ್ನು ಯಾಕೆ ಇಷ್ಟೊತ್ತು ಮಠ ಮಧ್ಯಾಹ್ನ, ಮತ್ತು ಮಠ ಮಧ್ಯಾಹ್ನ ಏನಲ್ಲ, ಒಂದು 3 ಗಂಟೆ ಇವಾಗ. ಸೊ ಇಷ್ಟೊತ್ತಲ್ಲಿ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆಲ್ಲ ಡೌಟ್ ಇದ್ದೇ ಇರುತ್ತೆ. ಸೊ ಇವಾಗ ನಾನು ಹೋಗ್ತಾ ಇರೋ ವಿಶೇಷ ಏನು ಅಂದರೆ, ನನ್ನ ಫ್ರೆಂಡ್ ಒಬ್ಬರು ಒಂದು ಬೈಕ್ ತೊಗೊತಾ ಇದ್ದಾರೆ. ಸೊ ಅದರದ್ದು ಡೆಲಿವರಿ ತುಮಕೂರಲ್ಲೇ ಇದ್ದಿದ್ದು. ಸೊ ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ, ಗಾಡಿ ತೊಗೊಂಬರೋಣ ಅಂತ. ಸೊ ನನ್ನ ಫ್ರೆಂಡ್ ಅವ್ರ ಫ್ಯಾಮಿಲಿ ಎಲ್ಲ ಫುಲ್ಲು ಕಾರಲ್ಲಿ ಹೋಗಿದ್ದಾರೆ ಮುಂದೆಗಡೆ ಆಗಲೇ. ನಾನಿನ್ನು ಇವಾಗ ಹೊರಟಿದ್ದೀನಿ. ಲೈಕ್ ಆಲ್ಮೋಸ್ಟ್ 3:30 ಇಂದ 4ವರೆಗೂ ಏನೋ ಅಂತ ಹೇಳ್ತಾ ಇದ್ರು ಡೆಲಿವರಿ ತೊಗೊಳೋದು. ಸೊ ನೋಡ್ಬೇಕಿನ್ನು ನಾನು ಎಷ್ಟೊತ್ತಿಗೆ ರೀಚ್ ಆಗ್ತೀನಿ ಅಂತ. ಇನ್ನೂ ನಮ್ಮೂರು ಶಿರಾ ಇವಾಗ ಬಿಡ್ತಾ ಇದ್ದೀನಿ. ವಂದನೆಗಳು, ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಸಿರಾ. ಥ್ಯಾಂಕ್ ಯು, ಹ್ಯಾಪಿ ಜರ್ನಿ ಸಿರಾ. ಸೊ ಇಲ್ಲಿಂದ ಹೋಗ್ತಾ ಇದ್ದೀನಿ ಇವಾಗ. ಹೋಗೋಣ ಬನ್ನಿ. ಎಲ್ಲಿ ಸಿಗ್ತೀನಿ? ಶೋರೂಮಲ್ಲೇ ಸಿಕ್ಬಿಡ್ತೀನಿ, ಇಲ್ಲ ತುಮಕೂರು ಎಂಟ್ರೆನ್ಸಲ್ಲಿ ಸಿಗ್ತೀನಿ ನಿಮ್ಗೆ. ಮತ್ತೆ ಸಿಗೋಣ ಹಾಗಾದ್ರೆ. ಸೊ ನುಗ್ಗಿಸ್ಕೊಂಡು ಹೊರಟೋಗ್ಬೇಕು. ಟಾಪ್ ಬಾಕ್ಸ್ ಇದ್ರೆ ಕಷ್ಟ. ಸೊ ಯಾವ ಬೈಕ್ ತೊಗೊಳೋದು, ಯಾವ ಶೋರೂಮ್ಗೆ ಹೋಗ್ತಿರೋದು ಅಂತೆಲ್ಲ ಯಾವುದು ಹೇಳಿಲ್ಲಲ್ಲ, ಇವಾಗ ಹೇಳ್ತೀನಿ. ಇವಾಗ ಆ್ಯಕ್ಚುಲಿ ಹೋಗ್ತಾ ಇರೋದು ಹೀರೋ ಶೋರೂಮ್ಗೆ, Xpulse ಬೈಕ್ ತೊಗೊಳೋದಕ್ಕೆ. ಸೊ ಪ್ಲ್ಯಾನ್ ಮಾಡಿ ತುಂಬ ಆಗಲೇ 3-4 ಮಂತ್ಸೇ ಆಗೋಯ್ತು. ಅವಾಗಲೇ ತೊಗೋಬೇಕು ಅಂತ ಇಟ್ಟಿದ್ದು. ಆದರೆ ಅವಾಗೇನೋ ಕಾರಣಕ್ಕೆ ತೊಗೊಳಕ್ಕಾಗಿಲ್ಲ. ಆಮೇಲೆ ತೊಗೊಳ್ಳೋಣ ಅಂತ ನೋಡ್ತೀವಿ, ಸ್ಟಾಕ್ ಇಲ್ಲ. ಆಲ್ಮೋಸ್ಟು 2.5 ಮಂತ್ಸಿಂದ ಸ್ಟಾಕ್ ಇಲ್ಲ ಅಂತಲೇ ಹೇಳ್ತಾಯಿದ್ದಾರೆ. ಈಗ ಹೊಸ್ದಾಗಿ ಸ್ಟಾಕ್ ಬಂದು ಫಸ್ಟ್ ಗಾಡಿ ನಮಗೆ ಕೊಡ್ತಾ ಇರೋದಂತ. ಇನ್ನು ನೆನ್ನೆ ಸ್ಟಾಕ್ ಬಂದಿದೆ ಅಂತ ಹೇಳಿದ್ರು. ಸೊ ಇವತ್ತೇ ತೊಗೊಂಬಂದ್ಬಿಡೋಣ ಅಂತ ಹೊರಟಿದ್ದೀವಿ. ಸೊ 3:30ಗೆ ಡೆಲಿವರಿ ಅಂತ ಹೇಳಿದರು. ಸೊ ಹೋಗಿ ನೋಡೋಣ ಡೆಲಿವರಿ ಎಲ್ಲ ಹೆಂಗಾಗುತ್ತೆ, ಗಾಡಿ ಹೆಂಗಿದೆ ಎಲ್ಲ ತೋರಿಸ್ತೀನಿ. ಸಖತ್ತಾಗಿದೆ ಗಾಡಿ, ಮಾತ್ರ ಕೇಳಂಗಿಲ್ಲ Xpulse. ಬಟ್ ಸ್ಟಿಲ್ ನಮ್ಮ ಚಾನಲಲ್ಲೂ ಒಂದು ಡೆಲಿವರಿ ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಬರೀ ಟ್ರಾವೆಲಿಂಗ್ದೇ ಹಾಕ್ತಾಯಿದ್ರೆ ಸ್ವಲ್ಪ ಬೋರ್ ಆಗುತ್ತಲ್ಲ, ಅಂದರೆ ಲೈಕ್ ಎಷ್ಟಂತ ಟ್ರಾವೆಲಿಂಗ್ದೇ ನೋಡ್ತೀರ. ಸೊ ಅವಾಗ ಸ್ವಲ್ಪ ಚೇಂಜ್ ಮಾಡಿ ಈ ಥರ ಡೆಲಿವರಿ ವಿಡಿಯೋಗಳು ಆ ಥರ ಎಲ್ಲ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮೇನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇದು ನೋಡ್ರಪ್ಪ, ಇದು ಇಂಟ್ರೂಡರು. ಇದ್ರ ಕಾಲ್ ಪೊಸಿಷನ್ ನೋಡ್ರಿ ಹೆಂಗಿದೆ, ಮುಂದಕ್ಕೆ ಫುಲ್ಲು ಚಾಚ್ಕೋಬೇಕು ಹಂಗಿದೆ. ಅಯ್ಯಪ್ಪ, ರೇಸಿಂಗ್ ಪೊಸಿಷನ್ನೇ ಇಲ್ಲ ಅದು.
ಇವನು ಹಾರ್ಲೆ ಡೇವಿಡ್ಸನ್ ಅಲ್ವಾ ಒಂದು ಚಾಚ್ಕೊಂಡು ಆಮಾಗ. ಸೊ ಅಲ್ಲಿ ಕಾಣ್ತದೆ ನೋಡಿ ಗಾಡಿಗಳು ಇಳಿಸ್ತಾ ಇದ್ದಾರೆ, ಅದೇ ಶೋರೂಮು. ಓಕೆ, ಇದು ಶೋರೂಮ್ ಹೊಸ್ದಾಗಿ ಆಗಿರೋದು, ಚೆನ್ನಾಗಿ ಮಾಡಿದ್ದಾರೆ ಇದು ದೊಡ್ಡದಾಗಿ ಥರ. ಇಲ್ಲಿ ಹಾಕೋಣ ಗಾಡಿ. ಓಕೆ, ಲೆಟ್ಸ್ ಗೋ. ಸೊ ನೋಡಿ, ಇದೆ ಹೀರೋ ಶೋರೂಮ್ ಹೊಸ್ದಾಗಿ ಓಪನ್ ಆಗಿರೋದು. ಯಾವುದಿದು? ಸಾಯಿ ಹೀರೋ ಅಂತ ಹೆಸರು, ಶೋರೂಮ್ ಹೆಸರು. ಹಲೋ, ತಗೊಂಬಿಟ್ರೆ ಆಗಲೇ ನನ್ನನ್ನು ಬಿಟ್ಟು? ಛ ಇವ್ನು ನನ್ನ ಫ್ರೆಂಡ್ ಸುಮುಖ್ ಅಂತ, ಇವಂದೇ ಬೈಕ್ ಇವಾಗ ತೊಗೊತಾ ಇರೋದು. ಹಾಯ್ ಬ್ರೋ. ಹಾಯ್ ಅಕ್ಕ. ಹಾಯ್ ಆಂಟಿ. ಅಂಕಲ್ ಬರ್ತಾರೆ. ಓಕೆ, ಡನ್. ಸೊ ಇವಾಗ ಪೆಟ್ರೋಲ್ ಹಾಕಿಸ್ಕೊಂಬರೋಣ ಹೋಗಿ. ಬ್ರೋ ಹೆಂಗಿದೆ, ಹೆಂಗೆ ಅನ್ನಿಸ್ತಿದೆ? ಚೆನ್ನಾಗಿದೆ ಬ್ರೋ. ಓಕೆ, ಫಸ್ಟ್ ಟೈಮ್ ಓಡಿಸ್ತಾ ಇರೋದು ಎಕ್ಸ್ಪಲ್ಸ್. ಹಾಂ, ಟೆಸ್ಟ್ ಡ್ರೈವ್ ಕೂಡ ನೋಡಿಲ್ಲ, ಹಂಗೆ ತೊಗೊಂಬಿಟ್ಟವನೆ. ಸೊ ನೋಡಿ, ಫಸ್ಟ್ ಟೈಮನ್ನೆಲ್ಲ ಮುಂಚೆ ಒಂದ್ಸಲ ಓಡಿಸಿದ್ದೆ, ಬಟ್ ಅದು ಮರ್ತೋಗ್ಬಿಟ್ಟಿದ್ದೀನಿ ಹೆಂಗಿತ್ತು ಅಂತ. ಇವಾಗ ಓಡಿಸ್ತಾ ಇದ್ದೀನಿ. ಹಿಂಗೆ ನುಗ್ಸ್ಕೊಂಡು ಹೊಟ್ಟೋಗ್ಬಿಡ್ಬೋದು. ಅಂಕಲ್ ಸ್ಲೋ ಮಾಡಿ ಸ್ವಲ್ಪ, ನಾವು ಲೆಫ್ಟ್ ಹೊಡಿತೀವಿ. ಇಲ್ಲ, ಅವ್ರು ಉಲ್ಟಾ ಮಾಡ್ಕೊ. ಎಷ್ಟೋ ಸುಮ್ಮನೆ ನಮಸ್ತೆ. ಇಳಿಬೇಕಾ ನಾವು? ಎಷ್ಟು ಬಿಲ್ ಬೇಕೇನಾ? ಫಸ್ಟ್ ಬಿಲ್ ಅಂತ ಹಾಕು. ಇರು, ಹಂಗೆ ತಳ್ಕೊತೀನಿ.